ಅದು ಸರ್ಕಾರಿ ಶಾಲೆ. ಆ ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಅಭ್ಯಾಸ ಮಾಡ್ತಾರೆ. ಆ ಶಾಲೆಯ ಪುಟಾಣಿ ಮಕ್ಕಳು ಜೀವ ಅಂಗೈಲಿ ಹಿಡಿದು ಶಾಲೆಗೆ ಬಂದು ಹೋಗ್ತಾರೆ. ಸ್ವಲ್ಪ ಯಾಮಾರಿದ್ರೂ ಜೀವಕ್ಕೆ ಕುತ್ತು ಬರುವ ಸ್ಥಿತಿ ಇದ್ದು ನಿತ್ಯವೂ ಶಾಕ್ನ ಭಯದಲ್ಲೇ ಶಾಲೆಗೆ ಹಾಜರಾಗ್ತಿದ್ದಾರೆ. ಇದು ರಾಯಚೂರು ಜಿಲ್ಲೆಯ ದೇವದುರ್ಗ ಪಟ್ಟಣದ ಪಟೇಲ್ ಓಣಿಯ ಸರ್ಕಾರಿ ಶಾಲೆ. ಈ ಶಾಲೆ ಆರಂಭ ಆದಾಗಿನಿಂದಲೂ ಶಾಲೆಯ ಪಕ್ಕದಲ್ಲೇ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಇದ್ದು ನಿತ್ಯವೂ ಜೀವ ಭಯದಲ್ಲೇ ವಿದ್ಯಾರ್ಥಿಗಳು ತರಗತಿಗಳಿಗೆ ಹಾಜರಾಗ್ತಿದ್ದಾರೆ. ಶಾಲೆಯಲ್ಲಿ 120 ವಿದ್ಯಾರ್ಥಿಗಳಿದ್ದು ಅವರೆಲ್ಲರೂ 1ರಿಂದ 7ನೇ ತರಗತಿ ಓದುತ್ತಿರೋ ವಿದ್ಯಾರ್ಥಿಗಳು. ಶಾಲೆಯ ಪಕ್ಕದಲ್ಲೇ ಇರು ಟ್ರಾನ್ಸ್ಫಾರ್ಮರ್ ಕೈಗೆಟುಕುವ ಸ್ಥಿತಿಯಲ್ಲಿದ್ದು ಮಕ್ಕಳು ನಿತ್ಯವೂ ಆಟ ಆಡೋಕ್ಕೆ ಅದೇ ಟ್ರಾನ್ಸ್ಫಾರ್ಮರ್ ಪಕ್ಕಕ್ಕೆ ಹೋಗ್ತಾರೆ. ಇದೇ ವಿಚಾರ ಈಗ ಪೋಷಕರ ಆತಂಕವನ್ನು ಡಬಲ್ ಮಾಡಿದೆ. ದೇವದುರ್ಗದಲ್ಲಿ ಪಾಟೇಲ್ ಓಣಿ ಬೆಂಚ್ ನಂಬರ್ 1 ಶಾಲೆಯಲ್ಲಿ ಟಿಸಿಯು ಸ್ಕೂಲ್ ಹತ್ತಿರ ಇರೋದ್ರಿಂದ ಮಕ್ಕಳಿಗೆ ಬಹಳಷ್ಟು ತೊಂದರೆ ಆಗ್ತಿದೆ. ಕೆಬಿ ಅವರಿಗೆ ಮನವಿ ಲೆಟ್ರ್ ಕೊಟ್ಟರು ಸಹ ಅವರು ನಮ್ಮನ್ನು ಸಹಕರಿಸಿಲ್ಲ. ಆದ ಕಾರಣಕ್ಕೆ ಆದಷ್ಟು ಬೇಗ ನಮಗೆ ಟಿಸಿಯನ್ನು ಬೇರೆ ಕಡೆ ಶಿಫ್ಟ್ ಮಾಡಂದು ಕೇಳ್ತಿದ್ದೆ. ತುಂಬ ಪ್ರಾಬ್ಲಮ್ ಆಗ್ತಿದೆ. ಆಟ ಆಡೋತ್ನಾಗಲಿ, ಇಂಟ್ರಲ್ ಪೀರಿಯಡಲ್ಲಾಗಲಿ, ಮತ್ತು ಮನೆಯಿಂದ ಸ್ಕೂಲಿಗೆ ಬರೋತ್ನಾಗಲಿ, ಅಲ್ಲೇ ಆಟ ಆಡ್ಕೊಂತ ಹೋಗ್ತಾವೆ, ಆಟ ಆಡ್ಕೊಂತ ಬರ್ತಿರ್ತಾವೆ. ಮಕ್ಕಳು ತುಂಬ ತೊಂದರೆಯನ್ನು ಅನುಭವಿಸ್ತಿದ್ದಾವೆ. ಮಕ್ಕಳು ಇದು ಕಣ್ಣಿಗೆ ಯಾರಿಗೆ ಇನ್ನೂ ದೃಷ್ಟಿಯಲ್ಲಿ ಕೆ ಬಿ ಆಫೀಸರಿಗೆ ಇನ್ನೂ ಕಂಡಿಲ್ಲ ಅಂತ ನಾವು ಮನೆ ಅಪೂರ್ವಕವಾಗಿ ಹೇಳೋಕೆ ಇಷ್ಟಪಡ್ತೀವಿ. ಎಷ್ಟು ಹತ್ರ ಇದೆ? ಭಾಳ ಅಷ್ಟು, ಭಾಳ ಭಾಳ ಹತ್ರ ಇದೆ. ಹೆಂಗೆ ಹತ್ರ ಇದೆ? ಸ್ಕೂಲ್ ಕಂಪೌಂಡ್ ಇಲ್ಲ ರೀ ಸರ್, ಕಂಪೌಂಡ್ ದಾಟಿರಿ ಸರ್, ಅದೇನೇ ಟಿಶ್ನೇ ಕಾಣಿಸುತ್ತೆ ಸರ್. ನಾಲ್ಕು ಮೀಟರ್. ವಿದ್ಯಾರ್ಥಿಗಳ ಜೀವಕ್ಕೆ ಕುತ್ತು ತರೋ ರೀತಿಯಲ್ಲಿರೋ ವಿದ್ಯುತ್ ಟ್ರಾನ್ಸ್ಫಾರ್ಮರ್ ಸ್ಥಳಾಂತರ ಮಾಡುವಂತೆ ಈಗಾಗಲೇ ಶಾಲೆಯಿಂದ 6 ಬಾರಿ ಮನವಿ ಮಾಡಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ. ವಿದ್ಯುತ್ ತಂತಿಗಳು ಸಮೀಪದಲ್ಲೇ ಇದ್ದು ಮಕ್ಕಳು ಊಟ ಹಾಗೂ ಆಟದ ಸಮಯದಲ್ಲಿ ಇದೇ ಟ್ರಾನ್ಸ್ಫಾರ್ಮರ್ ಸಮೀಪ ಹೋಗ್ತಿದ್ದಾರೆ. ಹೀಗಾಗಿ ಮಕ್ಕಳನ್ನು ಆ ಕಡೆ ಹೋಗದಂತೆ ಹಿಡಿದಿಟ್ಟುಕೊಳ್ಳುವುದು ತುಂಬ ಕಷ್ಟವಾಗ್ತಿದೆ. ಇದು ಪಟೇಲ್ ಓಣಿ ಶಾಲೆ. ನಾನು ಇಲ್ಲಿ ಪ್ರಭಾರಿ ಮುಖ್ಯಗಳ ಕೆಲಸ ಮಾಡ್ತಾಯಿದ್ವಿ. ನಮ್ಮ ಶಾಲೆಯ ಪಕ್ಕದಲ್ಲಿ ಟಿ ಸಿ ಇದು ಇದೆ, ಅದನ್ನ ತೆರವುಗೊಳಿಸ್ಲಿಕ್ಕಾಗಿ ನಾವು ಏನು ಮಾಡಿದ್ವಿ, ಲೆಟ್ರ್ ಕೊಟ್ಟಿದ್ದಾರೆ ಹಿಂದೆ ಮುಖ್ಯ ಗುರುಗಳು, ಕೆ ಇ ಬಿ ಅವರಿಗೆ ಕೊಟ್ಟಿದ್ದಾರೆ. ಆದರೆ ಅದು ತೆರವುಗೊಳಿಸ್ಲಿಕ್ಕೆ ಕೆ ಇ ಬಿ ಅವರು ಇನ್ನು ಯಾವುದೇ ಒಂದು ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ ಅಂತ ಹೇಳಕ್ಕೆ ನಾನು ಈ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಕ್ಕಳು ಆ ಕಡೆ ಹೋಗಿ ಬರೋ ಒಂದು ಚಾನ್ಸ್ ಇದೆ, ಹೋಗ್ತಾ ಇದೆ, ಬರ್ತವೆ, ಮನೆಗೆ ಹೋಗ್ತಾರೆ, ಆ ಕಡೆಯಿಂದ ಇಳಿದು ಹತ್ತುತ್ತಾರೆ. ಅದಕ್ಕಾಗಿ ಅದನ್ನು ತೆಗಿಬೇಕಂತಲೂ ಹೇಳಿದ್ದೀವಿ, ಮಾಡ್ತೀವಿ ಅಂದರೆ ಇನ್ನೂ ಮಾಡಿಲ್ಲ. ಸ್ಕೂಲಿಂದ ಒಂದು 5-10 ಮೀಟರ್ ಅಂತರದಲ್ಲಿ ಇದೆ, ಕೈಗೆಟುಕುವಷ್ಟು ಇದೆ ರೀ, ಅದು ನಿಲ್ಕುತ್ತೆ. ಮಕ್ಕಳಿಗೆ ಅದನ್ನು ತೆರವುಗೊಳಿಸಬೇಕು. ಈ ಹಿಂದೆ ಇರ್ತಕ್ಕಂಥ ಮುಖ್ಯಗಳು ಕೊಟ್ಟಿದ್ದಾರೆ ಸರ್, ಅದು ನನ್ನ ಗಮನಕ್ಕಿಲ್ಲ. ಅವ್ರನ್ನ ಕೇಳಿ ವಿಚಾರ ಮಾಡಿ ಫೈಲ್ ಹುಡುಕಿದೆ, ಅದರಲ್ಲಿ ಫೈಲಲ್ಲಿ ಸಿಗ್ತಾ ಇಲ್ಲ. ಅದನ್ನ ನಾನು ಇನ್ನು ಇವತ್ತು ಸಾಯಂಕಾಲದೊಳಗೆ ಅದನ್ನ ಫೈಲಲ್ಲಿ ಇತ್ತು ಅಂದ್ರೆ ನಿಮ್ ಗಮನಕ್ಕೆ ತರಕ್ ನಾನು ಇಷ್ಟಪಡ್ತೀನಿ. ಕೆ ಬಿ ಅವ್ರಿಗೆ ಏನಿಲ್ಲ ರೀ, ಸ್ವಲ್ಪ ಇಲ್ಲಿ ಹೊರಗಡೆ ಔಟ್ ರಸ್ತದ್ದು ಇದೆ, ಅವ್ರಿಗೆಲ್ಲ ಹೇಳಕ್ಕೆ ಒಂದು ರೌಂಡ್ ದಿನಾಲು ಪೊಲೀಸರು ಬಂದು ಇದು ರೌಂಡ್ ಹಾಕಿ ಹೋಗ್ತಾರೆ ಸ್ಕೂಲ್ ಕಡೆ. ಆದ ಅಂಥವೇನು ಈಗ ಆಗ್ತಾ ಇಲ್ಲ ಸರ್, ಸ್ವಚ್ಛ ನೀಟಾಗಿದೆ ಸರ್. ಈಗ ಪ್ರಾಣಾಪಾಯದ ಭಯ ಇರೋದ್ರಿಂದ ಪುಟಾಣಿ ಮಕ್ಕಳ ಪೋಷಕರು ಆತಂಕಗೊಂಡಿದ್ದಾರೆ. ಮಕ್ಕಳಿಗೆ ಯಾವಾಗ ಏನಾಗುತ್ತೋ ಅನ್ನೋ ಭೀತಿಯಲ್ಲಿದ್ದಾರೆ. ಹೀಗಾಗಿ ಅಪಾಯದ ಮುನ್ಸೂಚನೆ ಇದ್ರೂ ಕೈ ಕಟ್ಟಿ ಕಣ್ಮುಚ್ಚಿ ಕುಳಿತಿರೋ ಕೆ ಇ ಬಿ ಅಧಿಕಾರಿಗಳು ಕೂಡಲೇ ಎಚ್ಚೆತ್ತುಕೊಂಡು ಟ್ರಾನ್ಸ್ಫಾರ್ಮರ್ ಅನ್ನು ಸ್ಥಳಾಂತರಗೊಳಿಸಬೇಕಾಗಿದೆ. ಅನಿಲ್ ಕುಮಾರ್, ಕರ್ನಾಟಕ ಟಿವಿ, ರಾಯಚೂರು.